ಉಳ್ಳಾಲ ನಗರಸಭೆ ಬೊಕ್ಕ ಮಾರ್ಗ ನಡುಟು ಬರ್ಪುನ ಅಂಚನೆ ಸ್ಥಳೀಯ ಸಂಸ್ಥೆಲೆಗ್ ಇರೋತೇನು ಗ್ರಾಮ ಸೋಮೇಶ್ವರ ಪುರಸಭೆ ಕೋಟೆಕಾರ್ ಪಟ್ಟಣ ಪಂಚಾಯತ್ ವ್ಯಾಪ್ತಿಗ್ ಪರ್ಪಿನೀರಿನ ಸರಬರಾಜು ಮಲ್ಪುನ ಶಾಸಕರು ಶ್ರೀ ಯು ಟಿ ಖಾದರ್ನ ಕನತ ಯೋಜನೆ ಬಹುಗ್ರಾಮ ಪರ್ಪಿನೀರದ ಯೋಜನೆದ ಪೈಪ್ಲೈನ್ ಕಾಮಗಾರಿಲು ನಡೆತೊಂದುಂಡು. ಈ ಬಗ್ಗೆ ಪೊಲಪ್ಕೊರ್ನ ನಗರಸಭಾ ಉಪಾಧ್ಯಕ್ಷರು ಶ್ರೀ ಅಯ್ಯೂಬ್ ಮಂಚಿಲ ಪೈಪ್ಲೈನ್ ಕಾಮಗಾರಿಲು ಶುರುವಾತನು ಅಂಚನೆ ಚೆಂಬುಗುಡ ಪ್ರದೇಶದ ಶ್ರೀಮತಿ ಶಶಿಕಲಾರೇನ ವಾರ್ಡ್ ಇತನಿಂಗನೆ 5 ಲಕ್ಷ ಲೀಟರ್ ಶೇಖರಣೆ ಆಪ್ನ ಟ್ಯಾಂಕ್ಲ ನಿರ್ಮಾಣ ಹಂತೊಡುಂಡು ನಾಗರಿಕರು ಕಾಮಗಾರಿ ಆನಗ ಸಹಕಾರ ಕೊರಲೆ ಪಂಡದಕ್ಕೇನುಂಡೇರು. ಮಂಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟು ಸುಮಾರು 25 ಗ್ರಾಮಗಳು ಮತ್ತು ಒಂದು ಉಳ್ಳಾಲ ನಗರಸಭೆ, ಸೋಮೇಶ್ವರ ಪುರಸಭೆ, ಕೋಟೆಕ್ಕಾರ ನಗರ ಪಂಚಾಯತಿ ಸೇರಿಕೊಂಡು ಸನ್ಮಾನ್ಯ ಯು ಟಿ ಖಾದರ್ ಸಾಹೇಬ್ರವರ ಒಂದು ಕನಸಿನ ಯೋಜನೆ ಸರ್ವರಿಗೂ ಸಮರ್ಪಕವಾಗಿ ನೀರನ್ನು ಕೊಡುವಂತಹ ಒಂದು ಯೋಜನೆಯ ಕಾರ್ಯ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಒಂದು ಚೊಂಬುಗುಡ್ಡೆ ಪ್ರದೇಶದಲ್ಲಿ ಶ್ರೀಮತಿ ಶಶಿಕಲಾರವರ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಈಗಾಗಲೇ 60 ಲಕ್ಷ ಲೀಟರ್ನ ಶೇಖರಣೆಗೊಳ್ಳುವಂತಹ ಒಂದು ಟ್ಯಾಂಕನ್ನು ಕೂಡ ನಿರ್ಮಾಣ ಹಂತದಲ್ಲಿದೆ. ಈ ಒಂದು ಯೋಜನೆಯನ್ನು ಸನ್ಮಾನ್ಯ ಯು ಟಿ ಖಾದರ್ ಸಾಹೇಬ್ರವರು 1.5 ವರ್ಷದ ಕಾಲದ ಒಳಗೆ ಈ ಒಂದು ಹೇಳಿದಂತಹ ಪ್ರದೇಶಗಳಿಗೆ 24 ಗಂಟೆಗಳ ಕಾಲ ನೀರನ್ನು ಕೊಡುವಂತಹ ಒಂದು ಯೋಜನೆ, ಅದನ್ನು ಬಹಳಷ್ಟು ಸಮರ್ಪಕವಾಗಿ ಒಂದು ಕೆಲಸಗಳನ್ನು ನಡೆಯುತ್ತಾ ಇದೆ. ಅದರ ಒಂದು ಜವಾಬ್ದಾರಿಯನ್ನು ಶ್ರೀಮತಿ ಶಶಿಕಲಾ ಮತ್ತು ಸನ್ಮಾನ್ಯ ಬಾಜಿಲ್ ಡಿಸೋಜರವರು ವಹಿಸಿಕೊಂಡಿದ್ದಾರೆ. ಅದೇ ರೀತಿ ಉಳ್ಳಾಲ ನಗರಸಭೆಯ ಅಧ್ಯಕ್ಷರು ಮತ್ತು ಪೌರಾಯುಕ್ತರು, ಇಂಜಿನಿಯರವರು ಕೂಡ ಅದರ ಒಂದು ಸಮರ್ಪಕವಾದ ಒಂದು ಕಾಮಗಾರಿಯನ್ನು ನೋಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಪ್ರದೇಶದ ಬಂಧುಗಳು ಈ ಒಂದು ಕಾರ್ಯ ಯೋಜನೆಗೆ ಸರ್ವ ರೀತಿಯಲ್ಲೂ ಸಹಕಾರವನ್ನು ಕೊಡಬೇಕು. ಅದೇ ರೀತಿ ಒಂದೆರಡು ದಿನಗಳ ಕಾಲ
ನೀರಿನ ಒಂದು ವ್ಯತ್ಯಾಸ ಆಗಬಹುದು, ಅದನ್ನು ಕೂಡ ಸಹಿಸಿಕೊಂಡು ಉಲ್ಲಾಲ ನಗರಸಭೆಗೆ ಸಹಕಾರ ಕೊಡಬೇಕಾಗಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಪೈಪ್ಲೈನ್ ಕಾಮಗಾರಿ ಆವಂದುಪ್ಪುನಿರ್ದಾತ್ರ ರಡ್ಡು ದಿನ ನೀರ್ದ ಅಭಾವಲ ಉಂಡು. ಕಾಮಗಾರಿ ಆಯ್ನೇಟ ಜನಕ್ಲು ಸಹಕರಿಸಾಲೆ ಪಂಡದ ನಗರಸಭಾ ಪೌರಾಯುಕ್ತರು ಶ್ರೀರಾಯಪ್ಪ, ಅಧ್ಯಕ್ಷರು ಶ್ರೀಮತಿ ಚಿತ್ರಕಲಾ ಚಂದ್ರಕಾಂತ್, ಸದಸ್ಯರು ಬಾಜಿಲ್ ಡಿಸೋಚಕೇನುಂಡಿರು. ಈಗಾಗಲೇ ಬಹು ಗ್ರಾಮ ಯೋಜನೆಯಲ್ಲಿ ಉಳ್ಳಾಲ ನಗರಕ್ಕೆ ಸಮಗ್ರವಾಗಿ ನೀರು ಸರಬರಾಜ್ ಯೋಜನೆಯಡಿಯಲ್ಲಿ ಪೈಪ್ಲೈನ್ ಆಗ್ತಾ ಇದೆ. ದಯಮಾಡಿ ನಾಗರಿಕರು ಇಲ್ಲಿ ವಾಹನಗಳನ್ನು ಚಾಲನೆ ಮಾಡೋದು ಆದಷ್ಟು ಕಡಿಮೆ ಮಾಡಬೇಕು. ಮತ್ತು ಈ ಕಾಮಗಾರಿ ನಡೆಯುವಾಗ ಯಾವುದೇ ಎರಡು ದಿನ ನೀರಿನ ತೊಂದರೆ ಉಂಟು, ಅದನ್ನು ಸಹಕರಿಸಬೇಕಾಗಿ ಜನರು ಇಲ್ಲಿ ನಾಗರಿಕರಲ್ಲಿ ನಾನು ಪೌರಾಯುಕ್ತರಾಗಿ ಮನವಿ ಮಾಡ್ತೇನೆ. ಬಹು ನೀರು ಕುಡಿಯುವ ಯೋಜನೆಯಡಿಯಲ್ಲಿ 248 ಕೋಟಿ ನೀರಿನ ಸರಬರಾಜು ಇದೆ. ಆಮೇಲೆ ಪೈಪ್ಲೈನ್ ಕೆಲಸ ಚಾಲ್ತಿಯಲ್ಲಿದೆ. ನಮ್ಮ ಶಾಸಕರ ಅನುದಾನದಿಂದ ಈಗಾಗಲೇ 60 ಲಕ್ಷ ಲೀಟರ್ ನೀರಿದ್ದು ಟ್ಯಾಂಕಿ ಕೂಡ ಈಗಾಗಲೇ ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ನಾವು ಎಲ್ಲ ಪ್ರದೇಶದ ಜನರಿಗೂ ಪ್ರಯೋಜನವನ್ನು ಪಡೆಯುವಂಥ ಕುಡಿಯುವ ನೀರಿನ ಟ್ಯಾಂಕಿ ಆಗ್ತಾ ಇದೆ. ಪೈಪ್ಲೈನ್ ಸ್ಟಾರ್ಟ್ ಮಾಡಿದ್ದಾರೆ. 240 ಕೋಟಿಯ ಪ್ರಾಜೆಕ್ಟ್ ಸರ್ಕಾರ ಸಿದ್ದರಾಮಯ್ಯ ಮತ್ತು ಈಟಿಗಾದರೆ ಶಾಸಕರ ಅರಿವಾಗ ಮಾಡಿದ್ದೊಂದು ಸರ್ಕಾರದ ಪ್ರಾಜೆಕ್ಟ್. ಇದನ್ನು ಪೈಪ್ಲೈನ್ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಊರಿನವರ ಸಹಕಾರ ಬೇಕಾಗ್ತದೆ. 2 ದಿವಸ ನೀರಿನ ಸ್ವಲ್ಪ ತೊಂದರೆ ಆಗಬಹುದು. ಮುಂದಿನ ದಿವಸ ಈ ಕೆಲಸ ಆದಷ್ಟು ಫಾಸ್ಟ್ ಮಾಡಿ ಇವರು ಈ ಪೈಪ್ಲೈನ್ ಮಾಡಿ ಬರ್ತಾರೆ. ಮತ್ತು ಈ ಗಾಡಿ ಸಹ ಸ್ವಲ್ಪ ಜನರು ಸಹಕಾರಗಳು ಗಾಡಿ ಇದರಲ್ಲಿ ಬರಬಾರದು, ತೊಂದರೆ ಆಗಬಹುದು ಜನರಿಗೆಲ್ಲ ಗಾಡಿ ಕೆಲಸ ಮಾಡುವಾಗ. ನಗರಸಭೆ ಇಂಜಿನಿಯರ್ನವರು, ಕಮಿಷನರ್ನವರು, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಇದನ್ನು ಎಲ್ಲ ಒಮ್ಮತಿಗೆಟ್ಟು ಆದಷ್ಟು ಬೇಗ ಈ ಕೆಲಸ ಮಾಡಿಕೊಳ್ಳುವುದಂತ ನಾವು ಮಾಡ್ತೇವೆ. ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರು ಶ್ರೀ ಈಶ್ವರ್ ಉಳ್ಳಾಲ್ ಈ ಬಗ್ಗೆ ಪೊಲಕ್ ಕೊರಿಯರು. ಮಂಗಳೂರು ಕ್ಷೇತ್ರಕ್ಕೆ ಸನ್ಮಾನ್ಯ ಯುಟಿ ಖಾದರ್ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಶ್ರೀಯುತ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಈ ಇಡೀ ಕ್ಷೇತ್ರಕ್ಕೆ ಕುಡಿಯುವ ನೀರಿನ ಯೋಜನೆಯನ್ನು ಕೈಗೊಂಡಿದ್ದರು. ಆವಾಗ ಅದು 199 ಕೋಟಿ ಇದ್ದರೂ ಆ ನಂತರ ಅದನ್ನು 248 ಕೋಟಿಗೆ ಅದನ್ನು ವಿಸ್ತರಣೆ ಮಾಡಿ ಇಡೀ ಕ್ಷೇತ್ರಕ್ಕೆ, ಮಂಗಳೂರು ಕ್ಷೇತ್ರಕ್ಕೆ ಮಾತ್ರವಲ್ಲ ಯುಟಿ ಖಾದರ ಕನಸಿನಂತೆ ಒಂದು ವೇಳೆ ಹೆಚ್ಚುವರಿ ನೀರಿದ್ದರೆ ಇನ್ನಿತರ ಪ್ರದೇಶಗಳಿಗೂ ಕೂಡ ಕೊಡಲಿಕ್ಕೆ ನಾವು ಸಿದ್ಧರಿದ್ದಾರೆ ಎಂಬುದನ್ನು ಅವರು ವಾಗ್ದಾನ ಕೂಡ ಮಾಡಿದ್ದಾರೆ. ಆದ್ದರಿಂದ ಈ ಒಂದು ಯೋಜನೆಯು ನಮ್ಮ ಕ್ಷೇತ್ರದ ಶಾಸಕರ ಕನಸಾಗಿ ಅದು ಇವತ್ತು ನನಸಾಗ್ತಿದೆ. ಆದ್ದರಿಂದ ಈ ಕ್ಷೇತ್ರದ ಜನತೆ, ಈ ಭಾಗದ ಜನತೆ ಈ ಕೆಲಸ ಮಾಡುತ್ತಿದ್ದ ಈ ಸಂದರ್ಭದಲ್ಲಿ ಇದಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕಂತ ನಾವು ಈ ಗ್ರಾಮದ ಜನರನ್ನು ನಾವು ವಿನಂತಿ ಮಾಡ್ತಾ ಇದ್ದೇವೆ. ಇದೊಂದು ಬಹಳ ಮುಖ್ಯ ಯೋಜನೆ. ಬಹುಶಃ ಇದು 1 ವರ್ಷ ಅಥವಾ 1.5 ವರ್ಷದೊಳಗೆ ಈ ಕಾಮಗಾರಿ ಮುಗಿದು ನಮ್ಮ ಇಡೀ ಉಳ್ಳಾಲ ಗ್ರಾಮಲ್ಲ ಮಂಗಳೂರು ಕ್ಷೇತ್ರದ ಎಲ್ಲ ಭಾಗಗಳಿಗೂ ಕೂಡ, ಅಲ್ಲದೆ ಹತ್ತಿರದ ಗ್ರಾಮಕ್ಕೂ ಕೂಡ ನೀರನ್ನು ಸರಬರಾಜು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡುವಂಥ ಯೋಜನೆ ಶ್ರೀಯುತ ಶಾಸಕರದ್ದಿದೆ. ಆದ್ದರಿಂದ ಇದನ್ನು ಇದು ಬಹಳ ಒಳ್ಳೆಯ ಕಾರ್ಯಕ್ರಮ. ಆದ್ದರಿಂದ ನಾವೆಲ್ಲರೂ ಇದಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕು. ಮಾತ್ರವಲ್ಲ, ಇದೊಂದು ಈಗಾಗಲೇ ಈ ಭಾಗದಲ್ಲಿ 60 ಲಕ್ಷ ನೀರು ತುಂಬಿಸಿಡುವಂಥ ಒಂದು ಟ್ಯಾಂಕರನ್ನು ಕೂಡ ಇವತ್ತು ನಿರ್ಮಾಣ ಆಗ್ತಾ ಇದೆ, ನಮ್ಮ ಮುಂದೆ ಕಾಣ್ತಾ ಇದೆ. ಆದ್ದರಿಂದ ಎಲ್ಲ ಊರಿನ ಜನ ಈ ಒಂದು ಕೆಲಸಕ್ಕೆ ನಾವು ಪ್ರೋತ್ಸಾಹ ಕೊಡಬೇಕಂತ ನಾವು ಉಳ್ಳಾಲ ನಗರಸಭೆಯ ವತಿಯಿಂದ ಊರಿನ ನಾಗರಿಕರ ಪರವಾಗಿಯೂ ತಮ್ಮನ್ನು ವಿನಯಪೂರ್ವಕವಾಗಿ ಭಾಗದ ಜನರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಇಂಜಿನಿಯರ್ ರೇಣುಕ, ನಗರಸಭಾ ಸದಸ್ಯರು ಶಶಿಕಲಾ, ಇಬ್ರಾಹಿಂ, ಅಶ್ರಫ್, ಭಾರತಿ, ಅಜೀಜ್ ಈ ಪೊರ್ತೋಟುಗೆ ಇದ್ದರು.